ಕೊಡ್ತೀನಿ. ಬರೀ ನಿನ್ನ ಮನೆತನಕ್ಕಷ್ಟೇ ಅಲ್ಲ, ನಿನ್ನಂತ ಬಂಡ ಶ್ರೀಮಂತರಿಗೆ ಈ ಅರ್ಜುನ ಮಾತನಾಡುವುದೇ ಹೀಗೆ. ಬರೀ ಅರ್ಜುನ ಅಷ್ಟೇ ಅಲ್ಲಲೇ, ನಿನ್ನಂತ ಕೊಪ್ಪಿದ ಶ್ರೀಮಂತರ ಕೊಂಡ ಕತ್ತರಿಸಲು ಈ ತಾಯ್ನಾಡಿನಲ್ಲಿ ಹುಟ್ಟಿ ಬಂದಿರುವ ಗಂಡನೆಯ ಗಂಡುಗಲಿ ಕೊಂಡ ಅರ್ಜುನ. ನೀನು ಗಂಡ ಗಲಿ ಆದರೇನು, ಕೊಂಡ ಪುಡಾರಿ ಆದರೇನು, ಈ ಶ್ರೀಮಂತ ಪ್ರತಾಪನೆಂದರೆ ಈ ಭಾಗದ ಎಮ್ಮೆಲನೆ ಎದುರಿ ನಡುಗೆ ಬಾಯಿ ಬಿಡುತ್ತಿರುವಾಗ ನೀನವನಲ್ಲೇ ಬಡವ. ಸುಮ್ಮನೆ ಈ ಶ್ರೀಮಂತ ಹೇಳಿದಂತೆ ಕೇಳಿ ಬಿದ್ದರೆ ಸರಿ, ಇರದಿದ್ದರೆ ನನ್ನ ದೇಹ ಉಳುವುದು ನನ್ನ ಕೈಯಲ್ಲಿ. ನೀನು ಹೇಳಿದಾಗ ಕೇಳಿಕೊಂಡು ಬಿದ್ದಿರಲು ನಾನೇನೋ ನಿನ್ನ ಮನೆ ಕಾಯುವ ನಾಯಿ ಅಲ್ಲ. ಈ ಅರ್ಜುನನಿಗೆ ಸ್ವಂತ ಬದುಕುವುದು ಗೊತ್ತು ವೀನ, ನಿಮ್ಮಂತ ಬಂಡ ಶ್ರೀಮಂತರ ಕಾಲಡಿಯಲ್ಲಿ ಬಿದ್ದು ಒದ್ದಾಡುವುದು ಗೊತ್ತಿಲ್ಲ. ಒಂದು ವೇಳೆ ನಾನೇ ಸೂರ, ನಾ ಮಾಡಿದ್ದೆ ಆಟ, ಹಿಡಿದದ್ದೇ ಆಟವೆಂದು ನೀ ಹಾರಾಡಿದರೆ ನಿನ್ನ ಪ್ರಾಣ ತೆಗೆದು ಬಿಡಲಾರ ಈ ಅರ್ಜುನ. ಅದು ಈ ಶ್ರೀಮಂತರ ಪ್ರಾಣ. ಅರ್ಜುನ, ನನ್ನ ಪ್ರಾಣ ತೆಗೆಯಲು ನನ್ನನ್ನು ಮಳ್ಳು ಕುರಿಯನ್ನು ತಿಳಿದುಕೊಂಡಿರುವ ಯಾವ ಮಗನೇ, ದಿನಾಲು ನಿನ್ನಂತ ಬಡ ಬಿಕಾರಿ ನನ್ನ ಮಕ್ಕಳು ನನ್ನ ಬೂಟ್ ಪಾಲಿಸ್ ಮಾಡಿ ನಾ ಎತ್ತಿ ಹಾಕಿದ ಭಿಕ್ಷೆಯಿಂದ ಹೊಟ್ಟೆ ತುಂಬಿಸಿಕೊಂಡು ಕಾಲ ಕಳೆಯುತ್ತಿರುವಾಗ ಯಕಚ್ಚಿದ ನೀನೊಂದು ಬಡಕೋಲೆ ನನ್ನ ಪ್ರಾಣ ತೆಗೆಯಲು ನನಗೂ ಸಾಧ್ಯವಿಲ್ಲ, ಅಪ್ಪನಿಗೂ ಸಾಧ್ಯವಿಲ್ಲ. ಸ್ವಚ್ಛಿನ ಮಗನ ಪ್ರತಾಪ, ಬಡವರ ಚೆಂಡು ಮುರಿದು ಬದುಕುತ್ತಿರುವ ನಿನ್ನಂತ ಶ್ರೀಮಂತರ ಕೊಂಡ ಕತ್ತರಿಸಲು ಹುಟ್ಟಿ ಬಂದಿರುವೆ ಈ ಬಾರ ಮೊದಲದಲ್ಲಿ. ಅದು ಈಗ ಅಂಡುಕೊಡಲು ಬಂದಿದೆ. ಮತ್ತೆ ನೀನು ಹಾಗೆ ಹೀಗೆ ಎತ್ತರ ತಪ್ಪಿ ಮಗಳಿದರೆ ಇಡೀ ನಿನ್ನ ಶ್ರೀಮಂತಿಕೆಗೆ ಬೆಂಕಿ ಹತ್ತಿ ನಿನ್ನ ಅಟ್ಟಹಾಸವನ್ನು ನಾನು ಮೆಂತೆ ಮುರಿಯದಿದ್ದರೆ ನಾನು ಯಾಕೆ ಹುಟ್ಟಬೇಕು? ಸೂರಾಜಿ ಸೂರರ ವಂಶದಲ್ಲಿ ಇಲ್ಲಿ ಒಕ್ಕ ಪೊಂಡ ಒಲಿಯಾಗಿ ಹೇಗೆ ಗಂಟಲು ಅರಿವಂತೆ ನೀರಾಡಿ ಚೀರಾಡಿನ ಕಿತ್ತುಕೊಳ್ಳಬೇಕಂತೆ ನೀನು ನಮಗೆ ಹೋದರೆ ಕ್ಷಣದಲ್ಲೇ ನಿನ್ನ ಗತ ಉಳಿಸಿ ನಿನ್ನ ದೇಪಿಸಿ ರಕ್ತ ಕುಡಿದ ಬೆಟ್ಟೆಯ ಮಗನ ನೀನು ಬಳಸೋಕೆ ನನಗೆ ಎತ್ತರ ಹೇಳುವ ಹುಚ್ಚು ನಾಯಿ. ನಿನ್ನ ಹಾಗೆ ಮತ್ತೊಬ್ಬರ ಮನೆ ಸತ್ತಾಗಿ ಬಿದ್ದು ಅವರು ಎತ್ತಿ ಹಾಕಿದ ಹಳದಿದ ಅನ್ನ ತಿಂದು ಬಾಳ ಅಲ್ಲಾಡಿಸುವ ಹೇಳಿ ಅಲ್ಲದೆ ಈ ಅರ್ಜುನ ಹೋರಾಡಬೇಕು ಎಂದು ಒಮ್ಮೆ ಕಟ್ಟು ಹೊಡೆದು ಕಾಲು ಜಗರಿ ರಣರಂಗದಲ್ಲಿ ಕಣಕ್ಕಿಳಿದರೆ ಈ ಗಂಡು ಹುಲಿ ಎದ್ದು ವಿಜಯದ ಬಾವುಟ ಹಾರಿಸಬೇಕು. ಒಂದು ಇಲ್ಲ ನಿಮ್ಮಂತ ಬಂಡ ಶ್ರೀಮಂತರ ರಂಡ ಬೀಳಬೇಕು. ಒಂದು ಸ್ವಲ್ಪ ಮಾತಿನ ಸಲುವಾಗಿ ಯಾಕೆ ಗುಜಾರಿ ಅಂತ ತಮ್ಮ, ಸುಮ್ಮನೆ ನಮ್ಮ ದನಿಯರು ಹೇಳೋ ಕೇಳ್ಬಿಡಪ್ಪ, ನಿನಗೆ ಒಳ್ಳೇದಾಗತ್ತೆ ನಿನಗೆ ಒಳ್ಳೇದಾಗತ್ತೆ. ಛತ್ರಿ ತಲೆ ಹಿಡಿಕ ಕೆಲಸ ಮಾಡಿ ಕಂಡ ಬಡ ಹೆಣ್ಣು ಮಕ್ಕಳ ತಾಳಿ ಹಾರಿಸುವ ನೀನು ನನಗೆ ಬುದ್ಧಿ ಹೇಳುವಿಯ? ಪ್ರತಾಪ್, ಅಂದು ಹೊಲದಲ್ಲಿ ನೀನು ನಿನ್ನ ದನಕರಗಳನ್ನು ನಮ್ಮ ಹೊಲದಲ್ಲಿ ಹಾಸಿಕೊಂಡು ಹೋಗಿದ್ದು ತಪ್ಪಾಯಿತೆಂದು ಕೇಳಿಕೊ. ಇಲ್ಲದಿದ್ದರೆ ನಿನ್ನನ್ನು ಅಡ್ಡಡ್ಡವಾಗಿ ಕತ್ತರಿಸಿ ಹಾಕುತ್ತೇನೆ ಮಗನೇ. ಎತ್ತರ
ನಿನ್ನ ಮೈ ಚರ್ಮ ಸುಲಿದು ಬಿಟ್ಟೆ ಮಗನ ನೀನು ಬರೀ ಅಜ್ಜನ ಸೌಕಾರ ಚರ್ಮವನ್ನು ಸುಲಿಸಲು ನಾನೇನು ಸತ್ತ ಗೋಳಿ ಅಲ್ಲಲೇ. ಈ ಅರ್ಜುನ ನನ್ನ ಬೆಂಕಿಯ ಕಿರಣಗಳನ್ನು ಬಿಟ್ಟರೆ ನೀನು ಸುಟ್ಟು ಸುಟ್ಟು ಅವಳು ಎತ್ತರ ಎತ್ತರ ನನಗೆ ಎತ್ತರ ಹೇಳೋ ಹುಚ್ಚು ಕತ್ತೆ ಕೀಪೊಬ್ಬ ಚಿಟಿಕೆ ಹೊಡೆದರೆ ಸಾಕು ನಿನ್ನ ಪತ್ತೆಲ್ಲ ಪಾತಾಳಕ್ಕೆ ಹೋಗುತ್ತದೆ ಮಗನ ಜೋಗೆ. ಪಾತಾಳಕ್ಕೆ ಕಳಿಸಲು ನಾನೇನು ಹಾಲು ಕುಡಿಯುವ ಹಸುಗೂಸಲ್ಲ. ಇನ್ನಂತ ಮಗವೇಳ ಬಾಣಗಳು ಸಾವಿರಾರು ಜನ ಬಂದರು, ಅದಕ್ಕೆಂದು ಎದುರಲಾರದು ಈ ಅರ್ಜುನನ ಗಂಡಗೆ. ಅರ್ಜುನ ಸಿಕ್ಕವರಿಗೆ ಸಿಕ್ಕಂತೆ ಹೊಗಳಿದರೆ ಈ ಸೋಲಿಲ್ಲದ ಸಾರ್ಥೋಲ್ಗೆ ಎದುರಾದರೆ ಈಗಲೇ ನಿನ್ನ ಕಣ್ಣುಗಳನ್ನು ಕಿತ್ತು ಜೀವಂತ ಸುಟ್ಟು ನಿನ್ನ ಮೋಳೆಗಳನ್ನು ಈ ನನ್ನ ಸ್ನೇಹಿತನ ಕಾಲಡಿಯಲ್ಲಿಟ್ಟನು ಹತ್ತರದಿಂದ ಮೊಗಲೇ ಬಿಡುವನು. ಪ್ರದಿಯಾ